Hi guys, praise the Lord. आज सेकेंड डे है प्रेयर को आने का, तो बहुत एक्साइटमेंट हूँ. क्लाइमेट भी इतनी सुंदर है आज, कुछ बोलो न को. देखो नज़ारा यहाँ से, पूरा फुल व्यू, आराम से देखिए सभी जगह. ये जो मैंने कल बताया था वो था कचरा फेंक रहे अब लोगों. आज सेकेंड डे है प्रेयर का. 40 डेज का मुझे दर्शन हुआ था प्रेयर करते वक्त जीसस के नाम पे. और आज सेकेंड डे है प्रेयर के, और बने रहे वीडियो पे. मैं पूरा प्रेयर ख़त्म होने के बाद मैं बताता हूँ आपको सभी जगह यहाँ से पूरा कितने भी व्यू है पूरा बता के दे देता हूँ आपको. गाइस, मैंने रात को प्रेयर करा था ठीक मेरे ख्याल से 1 बज रहा होगा, तो कुछ डेमोन्स की मुझे एहसास हुआ अपने घर पे. तो जब प्रेयर करते वक्त क्रैचेस कर रहे थे कुछ डोर को और समथिंग, नाखून के ऐसा साउंड आ रहा था मुझे क्रैच करने का. सो फिर भी मैं थोड़ा डर गया था, लेकिन रुका नहीं, प्रेयर करा पूरा. और गाइस, आज सेकेंड डे है मेरा, बहुत खुश हूँ. क्लाइमेट का इतना ज़बरदस्त माहौल है आज, पूछो न को, और भी ज़बरदस्त है. पूरा जंगल इलाका है गाइस. पहले हम छोटे थे ना, पूरा बहुत बढ़िया था यहाँ पे. अब इंसान ज़्यादा होने से सभी तरफ गंदगी मचल रही है. जीसस पे विश्वास रखिए, किसको भी क्या भी रही है, वीडियो देख रहे हैं ना, प्रेयर करिए, यीशु का नाम लिए, पूरा चंगा हो जाते हैं आप. यीशु के नाम पे ही भला है गाइस. मैं आज वीडियो बनाने का मकसद यही है कि स्पिरिचुअल लाइफ में मैं आपको दिखाता हूँ मेरा पुराना वाला वीडियो कैसा था और मैं कैसा था, अब मसीह में आके मुझे कैसा फीलिंग हो रहा, ये सभी आपको बताता हूँ धीरे धीरे वीडियो की तरह में. मेरा लाइफ, वो पुराना लाइफ कैसा था, मैं कैसा चेंज हुआ हूँ, वो सभी आपको बताता रहता हूँ. और ये है गाइस यहाँ से नज़ारा, मैंने कल नहीं दिखाया था. वहाँ पे हम लोग प्रेयर करते हैं अंदर के ऊपर. मैं तो एक्साइटमेंट हूँ, 40 डेज ख़त्म होते होते मुझ पे कितना चेंजेस हो जाएगा, क्योंकि पता नहीं, जिंदा खुदावन यीशु मसीह मेरा है. जीसस के अलावा लोगों में कुछ भी नहीं है, विश्वास से भी ज़्यादा विश्वास है. उनका नाम लिए तो बस पूरा काम होता था. मिलते हैं आगे वीडियो पे गाइस, जब तक वेट करिए. यही है जो केव जो हम लोग प्रेयर करते हैं, ये ब्रिटिश टाइम से बना इस वाला है. इसका हिस्ट्री है, मैं कल पूरा आपको वीडियो में बताऊंगा, जा जा फोटोज़ फ्रेम वगैरह बनाए से वाला है. इसका कब निर्माण हुआ, कब से स्टार्ट हुआ, इसका स्टोरी क्या है, कौन है, वो सभी मैं बता दूंगा कल. वीडियो पे बने रहिए गाइस. गाइस प्रेयर हो गया है मेरा, शांति सुकून बोलते हैं ना, भगवान के पास ही मिलता है. उनका प्रेयर करने के बाद बहुत ही अच्छा महसूस हो रहा मुझे. उनके आसक्त में मैं कितना देर प्रेयर करा मुझे मालूम ही नहीं हुआ. बने रहिएगा इस वीडियो पे, इसलिए आगे मिलते हैं. और गाइस, बहुत सुकून मिलता है बैठ के प्रेयर करने के बाद, तो इतना सुकून रहता पूछो न को. और भी, और मेरा ये नया विश्वास के साथ नया चेहरा है गाइस. मैं आपको पुराना वीडियो इस वीडियो के अंदर करूँगा, मैं कैसा दाढ़ी छोड़ के कान पे बाली वगैरह पहन ले के, कढ़ाई पहन के, धागा पहन लेते था, बहुत कुछ करता था. लेकिन मैं पूरा बदल चुका हूँ मसीह में, इतना घुल चुका हूँ ना. 40 डेज में मेरा जीवन इतना बदलेगा, मैं क्या बोलते बुर्ज खलीफा के ऊपर जाके बैठूँगा, उतना ऊपर उठाएगा मेरा खुदा यीशु मसीह. ये विश्वास के साथ मैं कह रहा हूँ, मेरा जिंदा यीशु है, खुदा है. जो भी मेरे यीशु से मांगेंगे खाली हाथ नहीं जाएगा. यीशु पे भरोसा रखिए, यीशु पे चलिए,
आपको चंगाई मिलेगा, सस्ता मिलेगा, जो भी मांगेंगे पूरा होगा खुदा यीशु मसीह से। ओके गाइस, मिलते हैं आगे वीडियो पे। प्रेज द लॉर्ड भैया, अंकुल मिले हैं, यहाँ का जो भी है पूरा डिटेल ही बता देते हैं कन्नड़ लैंग्वेज में, और हिंदी भी आता होगा। बोलिए अंकल। थैंक्स सर, प्रेज द लॉर्ड सर। ना बड़ो मन चंदवा नम तंदे ताई गड़ी कुश्नूर अलगद ऊट सिगल से लेकर 1940 ತಾತ ಸಿಮೆಂಟ್ ಜಟ್ಟಿ ಸಿಮೆಂಟ್ಸ್ ಇಲ್ಲ, ಅವ್ರು ಮಿಷನರಿ ಇದ್ದರು ಸರ್ ಅಲ್ಲಿ. ಮಿಷನರಿ ಇದ್ದಾಗ ಅವ್ರು ನಾವು ಹುಟ್ಟಿದ್ದಿಲ್ಲ. ಆವಾಗ ಹುಟ್ಟಲ್ಲಿ ಹೋದ್ಮೇಕ ನಮ್ಮ ತಾಯಿ ತಾತ ಸಿಮೆಂಟ್ಸ್ ಮನೆಗ ಮಿಷನರಿ ಮನೆಗೆ ಕೆಲಸ ಮಾಡ್ತಿದ್ದಳು. ಮನೆಯಲ್ಲಿ ಕೆಲಸ ಮಾಡಿ ಬಡತನ ಇತ್ತು. ಆಗ 20 ರೂಪಾಯಿ ಕೊಡ್ತಿದ್ರು. 20 ರೂಪಾಯಿ ಕೊಟ್ಬೇಕಾ ನಮ್ಮ ತಾಯಿ ದೇವ್ರ ಭಯ ಬರ್ತಿದ್ದಾಗ ಭಾಸ್ಕರ್ ವಕೀಲ್ ಭಾಸ್ಕರ್ ಈಡ್ಗೇರಿ ಅವ್ರ ತಾಯಿ ತಂದೆ ನಂಬಲ್ಲಿ ಪಾಸ್ಟರ್ ಇದ್ದರು 1940. ಆ ಪಾಸ್ಟರ್ ಇದ್ದಾಗ ನಮ್ಮ ತಾಯಿ ಏನು ಹೇಳಿದ್ರು, ರುಕ್ಮವ್ವ ನಿನ್ನ ಮಕ್ಕಳು ಇಬ್ಬರೆಲ್ಲ ಸತ್ತೋಗ್ಲತ್ತಾರ, ಮತ್ತು ಮುಂದೆ ಗಂಡಸು ಮಗ ಹುಡ್ತಾನ, ಅದಕ್ಕೆ ನೀ ಪ್ರತಿ ಸಂಡೇ ಸ್ನಾನ ಮಾಡಿಸ್ತಾನ, ನೀವು ಊಟ ಮಾಡಬೇಡ. ಮತ್ತೊಂದು ನಾ 1951 ನಾ ಹುಟ್ಟಿನಿ ಸರ್. ನಾ ಹುಟ್ಟಿದಾಗ 1965 ಇದು ಹದಿಲಿಂದ ಬರ್ತಾ ಇರ್ತದ ಸಿ. ಮತ್ತೆ ನಾ ಹೇಳ್ತೆ ಆಗ ಎಷ್ಟಂದರೆ 1965 ನಾ 5ನೇ ಕ್ಲಾಸ್ ಇದ್ದ. ಹೋಯ್ತ ಬರ್ತಾ ಇದ್ದ ಬರ್ ಕಚ್ಚಾ ಹದಿ. ಹಾಂ, 1965 ಇದು ನಾ 5ನೇ ಕ್ಲಾಸ್ ಇದ್ದ. ಹೋಗೋ ಬರೋಪ್ಪ ಮಾಡಪ್ಪರಿ ಒಂದೇ ಫೀಟ್ ಹದಿ ಇತ್ತು. ಆವಾಗ ನನಗೆ ದೇವ್ರು ಏನು ಹೇಳ್ತಿರೋ, ಯಾವಾಗಲೂ ನೀ ಹದಿ ಮಾಡು, ನೀ ಹದಿ ಮಾಡು ಸ್ವಾಮಿ, ನನಗೆ ಊಟನೇ ಸಿಗಲ್ದು ಅಂದಮೇಲೆ ನಾನು 11 ತಿಂಗಳು 8 11 ತಿಂಗಳದಾಗ ಈ ದಾರಿ ಕಚ್ಚ ದಾರಿ ಮಾಡ್ಯಾನ. 3 ಇಯರ್ಸು ಈ ಮಡ್ಡಿ ಏನದಲ್ಲ ಬಂಡಿಗಳೆಲ್ಲ ಒಡೆದು ಲೆವೆಲಿಂಗ್ ಮಾಡ್ಯಾನ. ಮತ್ತು ಬಂಡಪ್ಪ ಕಾಶೆಂಪೂರ್ಗೆ ಇನ್ನೋಟ್ ಬಂದಿತ್ತು. ಬಂಡಪ್ಪ ಕಾಶೆಂಪೂರ್ ಪಾಪ ಅಥವಾ ಒಳ್ಳೆ MLA ಇದ್ದ ಮಿನಿಸ್ಟರ್ ಆಗಿರೋ ಇದು ಬೆಡ್ ಹಾಕೊಟ್ಟಾರ ನನ್ನ ಕಷ್ಟ ನೋಡಿ. ಅವ್ರ ಊರಾಗೆ ಕೆಲಸ ಮಾಡ್ತೀನಿ ನಾನು, ಬಂಡಪ್ಪರ ಊರದಾಗ ಕಾಶೆಂಪುರದಾಗ MA BEd ಇದ್ದೇನೆ ನಾನು. ಅವ್ರ ಬಲ್ಲಿ ಹೈಸ್ಕೂಲ್ದಾಗೆ ಕೆಲಸ ಮಾಡ್ತಿದ್ದೆ, ಗೌರ್ಮೆಂಟ್ ಅಪಾರ್ಟ್ಮೆಂಟು. ಮೊದಲು ನಾ ಪೊಲೀಸ್ದಾಗಿದ್ದ, 12 ವರ್ಷ ಪೊಲೀಸ್ದಾಗಿದ್ದ. 1970 to 1982 ಪೊಲೀಸ್ದಾಗ ಕೆಲಸ ಮಾಡ್ಯಾನ. ನಾ ಇಂಡಿಯಾ ಲೆವೆಲ್ ಪೊಲೀಸ್ ಇದ್ದೇನೆ ನಾನು, ಇಂಡಿಯಾ ಲೆವೆಲ್ದಾಗ ಆಡ್ತಿದ್ದ. ಆಸ್ಟ್ರೇಲಿಯಾಕ್ 1978 ಆಸ್ಟ್ರೇಲಿಯಾಕ್ ಹೋಗಿದ್ದ. ಆಸ್ಟ್ರೇಲಿಯಾಕ್ ಹೋಗಿ ಬಂದ್ಮ್ಯಾಕೆ ನನಗೆ MA ಕಂಪ್ಲೀಟ್ ಆಯಿತು, MA BEd ಮಾಡ್ಕೋಬೇಕು. ಅಂಬೇಡ್ಕರ್ ಸಾಂಗ್ಲಿ ಸಾಹೇಬ್ SP ಗುಲ್ಬರ್ಗ್ ಬಂದಿರು. ಅದರ್ ಸರ್ ಅಂಕಲ್, ನೀವು ಡ್ಯೂಟಿ ಮಾಡ್ಮೇಲೆ ಮತ್ತೆ ಎಜುಕೇಷನ್ ಮಾಡಿದೆ? ಹಾಂ, ಪೊಲೀಸ್ ಮಾಡ್ಬೇಕು ಮತ್ತೆ ಎಜುಕೇಷನ್ ಬಂದು ಸರ್ MA BEd ಮಾಡ್ಕೊಂತ. ಖರ್ಗೆ ನನ್ನ ಕ್ಲೋಸ್ ಫ್ರೆಂಡ್, ಅವ್ರ ಮನೆ ಪಕ್ಕದಾಗಿದ್ದ ಜಗತ್ದಾಗ ಗುಲ್ಬರ್ಗದಾಗ. ಆತ ನಾನು ಬೀದರ್ದವರು ಅಂದು ಗುಲ್ಬರ್ಗದಲ್ಲಿ ಭಾಳ ಪ್ರೀತಿ ಮಾಡ್ತಾರೆ MA ಖರ್ಗೆರು. ಆತ ಅದಾದ್ಮೇಲೆ ಅವ್ರ ಬಳಿ MBA BPed ಮಾಡ್ಕೊಂಡು ನಾ ಟೀಚರ್ ಪೋಸ್ಟ್ಗೆ 83-84 ಇದ್ದ ಕಡೆ ಬಂದೆನ. ಅದು ಪೆನ್ಷನ್ ಭೀ, ಪೊಲೀಸ್ ಪೆನ್ಷನ್ ಭೀ ಸಿಗ್ತದೆ, ಮತ್ತು ಟೀಚರ್ ಪೆನ್ಷನ್ ಭೀ ಸಿಗ್ತದೆ. ನಾನು ರಿಟೈರ್ಡ್ ಆಗ್ಯಾನ 1965 ಇದು ದಾರಿ ಮಾಡಪ್ಪ ರೀ. ನನಗೆ ಯಾವಾಗಲೂ ಅದು ಮಾಡು ಇದು ಮಾಡು ಅಂದ್ರೆ ನಾ ಭಾಳ ಕಷ್ಟಪಟ್ಟು ಮಾಡ್ದೆ. ಮಾಡಿದ್ಮ್ಯಾಕೆ ಸರ್ ಒಂದನ್ನು ಇದು ಮುಗಿತಲ್ರಿ ರೋಡಿಂದು, ಇದಾದ್ಮ್ಯಾಕೆ ಇಲ್ಲಿ ನಿಂತ ಪ್ರೇಯರ್ ಮಾಡ್ದೆ, ಸ್ವಾಮಿ ನಾನು ದಾರಿ ಮಾಡ್ಲಕ್ಕೆ ಹಚ್ಚಿದಿ, ನಾನು ಪಾಪ ಇದ್ದೇನೆ, ನಾನು ದಾರಿ ಮಾಡ್ಲಕ್ಕೆ ಹಚ್ಚಿದ್ದೆ, ಪಾಪ ಇದ್ದೇನೆ, ನಾನು ಮುಂದೆ ಮಾಡಬೇಕು, ನಾನು ಇನ್ನೂ ಸೇರ್ತಾನೆ ಬಂದು ಅಂದ ದೇವರಿಗೆ ಕೇಳ್ದೆ. ದೇವ್ರಿಗೆ ಕೇಳಿದ್ಮ್ಯಾಕೆ ಏನಂದರು, ದೇವರು ಈ 1, 2, 3 ಈ ಗಿಡಗಳು ಒಣಗೋಯ್ತಾವ ಹೇಳಿ ಸರ್. ಈ ಗಿಡಗಳೆಲ್ಲ ಒಣಗೋಯ್ತಾವ. ಮತ್ತು ಈ ಕಡೆ ರೈಟ್ ಸೈಡಿಗೆ ನೀ ಕೆಲಸ ಮಾಡು, ಈ ರೈಟ್ ಸೈಡಿಗೆ ಗಿಡ ಹಾಕಂದ್ರು. 30 ಇಯರ್ಸ್ ಆಯಿತು ಈ ಕೆಲಸ ಮಾಡ್ಯಾನ, 30 ಇಯರ್ಸ್ ಆಯಿತು. 100 ಗಿಡಗಳು ಹಾಕ್ಯಾನ. ಈ ಗಿಡಗಳು ಹಾಕ್ಲಪ್ಪರಿ ಲೈಟ್ ಇದ್ದಿಲ್ಲ, ಮತ್ತು ನೀರಿನ ವ್ಯವಸ್ಥೆ ಇದ್ದಿಲ್ಲ. ದೊಡ್ಡ ಚರ್ಚಿಲಿಂದ 1 ಸೈಕಲ್ ಮ್ಯಾಗ 8 ಕೊಡ ನೀರು ತರ್ತಿದ. ಮಳೆಗಾಲದಾಗ ಅಲ್ಲಿ ಡಬರಿಯಾಗಿ ನಿಂತಿಂದ ನೀರು ತರ್ತಿದ. ಮತ್ತು ಹಾಸ್ಟೆಲ್ದಾಗ ಸ್ಟೂಡೆಂಟ್ಗಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಹಾಸ್ಟೆಲ್ ಮಕ್ಕಳಿಗೆ ನೀರು ತಂದು ಇದಕ್ಕೆ ಹಾಕ್ತಿದ್ದೆ. 8 ಕೊಡ ನೀರು ತಂದು ಹಾಕ್ತಿದ್ದೆ ಮುಂಚೆ. ಹೆಸರು ಏನದ ಹೇಳ್ರಿ? ನನ್ನ ಹೆಸರು ಜೋಸಫ್ ಶಿವಪ್ಪ, ಇಂಡಿಯನ್ ಪೊಲೀಸ್ ಸ್ಪೋರ್ಟ್ಸ್ ಮ್ಯಾನ್ ಆ್ಯಂಡ್ ಕರ್ನಾಟಕ ಯೂನಿವರ್ಸಿಟಿ ಫೀಲ್ಡ್ ಚಾಂಪಿಯನ್. ಆಮೇಲೆ MCI ಮೆಂಬರ್, ಮೆಥೋಡಿಸ್ಟ್ ಕ್ರಿಶ್ಚಿಯನ್ ಆಫ್ ಮೆಂಬರ್. 3 ಇಯರ್ಸ್ ಇದ್ದ ಈ ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್. 3 ಇಯರ್ಸ್ ಇದ್ದ ಒಟ್ಟು ನನ್ನ ದೇವ್ರ ಸೇವೆದಾಗ ಭೀ ಕೆಲಸ ಮಾಡ್ಯಾನ, ಮತ್ತು ಸಮಾಜ ಸೇವೆದಾಗ ಭೀ ಕೆಲಸ ಮಾಡ್ಯಾನ. ಮತ್ತು ನಮಗೆ ಈ ಮೋಸ ಹೆಸರು ಎಲ್ಲರಿಗೆ ಕರ್ಕೊಂಡು ಹೋಯ್ದಾನ ಎಲ್ಲಿಗೆ,
ಕಾನಂದ ದೇಶಕ್ಕೆ ಹೋಯ್ತಾನೆ. ಹಾಂಗೆ ನಾ ಇಡೀ ಬೀದರ್ ಡಿಸ್ಟ್ರಿಕ್ಟ್ದವ್ರಿ ಎಲ್ಲರೂ ಬಂದಿಲ್ಲಿ ಪ್ರೇಯರ್ ಮಾಡಬೇಕು. ಸಣ್ಣ ಮಕ್ಕಳಿಂದ ದೊಡ್ಡ ಮಕ್ಕಳಿಂದ ಇಲ್ಲೇ ಪ್ರೇಯರ್ ಮಾಡಬೇಕು. ನಾನು ಪ್ರೀತಿ ಮಾಡಲ್ದಿರಲಿಲ್ಲ, ನಾನು ಹೆಸರು ಹೇಳದಿರಲಿಲ್ಲ, ಆದರೂ ನಿನ್ನ ಹತ್ರ ನಾನು ನೋಟ್ ಹಿಡಿದ್ದೇನೆ ಅಂತ ಇವೆರಡು ಮಾತು ಹೇಳಿ ಮುಗಿಸ್ತೇನೆ ಸರ್. ಪ್ರೈಸ್ ಪ್ರೈಸ್. ಹಾಯ್ ಗಾಯ್ಸ್, ಅಂಕುಲ್ ನೇ ಮಿಲ್ಕೆ ಪೂರಾ ಜೋ ಭೀ ಥಾ ಬತಾ ದಿಯೇ ಹೇ ತೋ ಯೇ ರಸ್ತಾ ಜೊ ದಿಖ ರಹಾ ಹೈ ನಾ ಇಸ್ಕೇ ಬಾರೆ ಮೇ ಬೋಲೆ ಔರ್ ಯೇ ಜಿತ್ನೆ ಭೀ ಝಾಡಾ ವಗರೆ ಲಗಾಯೆ ನಾ ಪೂರೆ ಅಂಕುಲ್ ಲಗಾಯೆ ಬೋಲ್ ಕೆ ಕಹ ರಹೇ ಹೈ ಔರ್ ಹಮಾರೆ ಜೊ ಬೆಸ್ಟ್ ಎಮ್ ಎಲ್ ಏ ಥೇ ಕಾಶಪುರ ಬಂಡ್ಯಪ್ಪ ಸರ್ ನೇ ಉನ್ಹೊನ್ನೇ ಮದದ್ ಕೀರಿ ಕೆ ಯೇ ರೋಡ್ ಬನಾ ಕತ್ರಿ ಇದರ್ ಕ ಉನ್ಕೋ ಭೀ ಬ್ಲೆಸ್ಸಿಂಗ್ ಹೋ ಜಾಯೆ ಗಾಡ್ ಕಿ ತರಫ್ ಸೆ ಹಲ್ಲೆಲೂಯಾ. ಐಸೆ ಲೋಗ್ ಮಿಲ್ತೆ ನಾ ಜೊ ವಿಶ್ವಾಸ ಸೆ ಕಾಮ ಕರ್ತೆ ಬಹುತ್ ಖುಷಿ ಮಿಲ್ತ ಮನಕೋ. ಆ ಜಾನೆ ಕ ವಿಡಿಯೋ ಬಹುತ್ ಬಡಾ ಹೋಗ ಗಾಯ್ಸ್, ಪ್ಲೀಸ್ ಬುರಾ ನೋ ಕಮಾನೋ ದೇಖೋ ಮಿಲ್ತೆ ಹೇ ಕಲ್ ಔರ್ ಇಸಿ ಸೆ ವಿಡಿಯೋ ಕು ಎಂಡ್ ಕರ್ತಾ ಹೂ. ಪ್ರೇಸ್ ದ ಲಾರ್ಡ್. ಜಯ ಮಸೀಹ ಕೀ.